ನಮಸ್ತೆ ಆತ್ಮೇರೆ, ನಾನು ಮಣಿಕಂಠಜಿ ಯೋಗ ಉಪಾಧ್ಯಾಯ, ಬಾಬಾಜಿ ಅಷ್ಟಾಂಗ ಯೋಗ ಮತ್ತು ನ್ಯಾಚುರಲ್ ಹೀಲಿಂಗ್ ಸೆಂಟರ್, ಕೆಂಪೇಗೌಡ ನಗರ, ಪಾಂಗಡಿ ಮೇನ್ ರೋಡ್, ಬೆಂಗಳೂರು. ಈ ವಿಡಿಯೋದಲ್ಲಿ ಅರ್ಥ ಆಗಿದೆ ಅನ್ಸುತ್ತೆ. ಅಂದ್ರೆ ಈ ವಿಡಿಯೋದಲ್ಲಿ ಸ್ನೋರಿಂಗ್, ಗೊರಕೆ ಸಂಬಂಧಿತ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವರಿಗೆ, ಅಥವಾ ನೋಡಿ ನಿದ್ದೆ ರಾತ್ರಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಪಕ್ಕದಲ್ಲಿ ಯಾರು ಗೊರಕೆ ಹೊಡೆದ್ರೆ ಹೆಂಗಿರುತ್ತೆ, ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ನಮಗೆ ನಿದ್ದೆ ಡಿಸ್ಟರ್ಬೆನ್ಸ್ ಆಗೋದು, ಬೆಳಗ್ಗೆ ಎದ್ದಾಗ ಉಲ್ಲಾಸತೆ ಇರೋದಿಲ್ಲ, ಉತ್ಸಾಹಕತೆ ಇರೋದಿಲ್ಲ. ಆ ನಿದ್ದೆ ಪರಿಪೂರ್ಣವಾಗದೇ ಇದ್ದಾಗ ಬಾಡಿ ನ್ಯಾಚುರಲ್ ಆಗಿ ಡಿಟಾಕ್ಸಿಫೈ ಆಗೋದಿಲ್ಲ. ಈ ರೀತಿ ಪಕ್ಕದಲ್ಲಿ ಯಾರೋ ಗೊರಕೆ ಹೊಡೆದು ಅಂದಾಗ ಅದು ಸರಿ ಸಾಮಾನ್ಯವಾಗಿ ತೆಗೆದುಕೊಳ್ಳೋದಲ್ಲ. ಗೊರಕೆ ಸಂಬಂಧಿತ ಸಮಸ್ಯೆಯಿಂದ ಡೈವರ್ಸ್ವರೆಗೂ ಹೋಗಿದೆ. ಎಷ್ಟೋ ನನ್ನ ಹೆಂಡತಿ ಗೊರಕೆ ಹೊಡಿತಾ ಇದ್ದಾಳೆ, ಅಥವಾ ನನ್ನ ಗಂಡ ಗೊರಕೆ ಹೊಡಿತಾ ಇದ್ದಾನೆ, ನನಗೆ ನಿದ್ದೆಗೆ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಡೈವರ್ಸ್ವರೆಗೂ ಹೋಗಿದೆ. ಸೊ ಈ ರೀತಿ ಸಂಬಂಧಿತ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವರಿಗೆ ಈ ವಿಡಿಯೋದಲ್ಲಿ ಕಲರ್ ಥೆರಪಿ. ನಮ್ಮ ಪ್ರತಿ ಬೆರಳುಗಳು ಕೂಡ ಒಂದೊಂದು ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಪ್ರತಿ ಬೆರಳು ಕೂಡ ನಾವು ಇಡೀ ದೇಹವಾಗಿ ತೆಗೆದುಕೋಬಹುದು. ಇದು ತಲೆ ಭಾಗ, ಇದು ಎದೆ ಭಾಗ, ಇದು ಹೊಟ್ಟೆ ಭಾಗ. ಇಲ್ಲಿ ನಾವು 4 ಬಣ್ಣಗಳನ್ನು ಬಳಸ್ತೇವೆ. ಪಿಂಕ್ ಕಲರು, ಡಾರ್ಕ್ ಬ್ಲೂ ಕಲರು, ಆರೆಂಜ್ ಕಲರು, ಹಾಗೆ ಯೆಲ್ಲೋ ಕಲರು. ಈ ಚೆವರಿ ಕಲರು ಅದರದೇ ಆದಂಥ ಎನರ್ಜಿಯನ್ನು ಹೊಂದಿದೆ. ಈ ಕಲರ್ಗಳನ್ನು ಕೆಲವೊಂದು ರಿಫ್ಲೆಕ್ಸ್ ಅಲ್ಲಿ ನಾವು ಆಗ್ತಾ ಬಂದಂಗೆಲ್ಲ ನ್ಯಾಚುರಲ್ ಆಗಿ ಸ್ನೋರಿಂಗ್ನ ಸಮಸ್ಯೆ, ಗೊರಕೆ ಸಂಬಂಧಿತ ಸಮಸ್ಯೆಯಿಂದ ಹೊರ ಬರ್ಬೋದು. ನಿಮ್ಮ ಮನೇಲಿ ಯಾರು ಆ ರೀತಿ ತುಂಬ ಗೊರಕೆ ಹೊಡಿತಾರೆ, ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾರೆ, ನಿದ್ದೆಗೆ ತೊಂದರೆ ಆಗ್ತಾ ಇದೆ ಅವರಿಂದ ಅಂದಾಗ ಈ ಕಲರ್ನ ಅವರಿಗೆ ಅಪ್ಲೈ ಮಾಡಿ ನ್ಯಾಚುರಲ್ ಆಗಿ ಆ ಸ್ನೋರಿಂಗ್ನ ಸಮಸ್ಯೆಯಿಂದ ನೀವು ಹೊರ ಬರಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಸೊ ನೋಡಿ, ಗೊರಕೆ ಹೊಡಿತಾ ಇದ್ದಾರೆ ಅಂದಾಗ ಬಹಳ ಮುಖ್ಯವಾಗಿ ಈ ಥ್ರೋಟ್ನ ಭಾಗದಲ್ಲಿ ಜಲತತ್ವ ಜಾಸ್ತಿ ಆಗಿರುತ್ತೆ. ಆ ಜಲತತ್ವವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ನೀವೇನು ಮಾಡ್ಬೇಕನ್ನ, ಯೆಲ್ಲೋ ಕಲರ್ನ ಯೂಸ್ ಮಾಡೋದು. ಬಲಗೈ ತೋರು ಬೆರಳಲ್ಲಿ ನೋಸ್ನ ರಿಫ್ಲೆಕ್ಸ್ಗು, ಹಿಂದೆ ಹೇಳಿದೆ ಇದು ತಲೆ ಭಾಗ, ಇದು ಎದೆ ಭಾಗ, ಹೊಟ್ಟೆ ಭಾಗ. ಇಲ್ಲಿ ಕಲರ್ ಹಾಕಿದೆ ನೋಡಿ, ಯೆಲ್ಲೋ ಕಲರು ಅಷ್ಟು ಚೆನ್ನಾಗಿ ಕಾಣಲ್ಲ ಹಾಕಿದ್ರೆ. ನೋಸ್ನ ರಿಫ್ಲೆಕ್ಸ್ಗು ಹಾಗೆ ಈ ಮೊದಲನೇ ಗೆರೆ ಥ್ರೋಟ್ನ ರಿಫ್ಲೆಕ್ಸ್ಗು ಯೆಲ್ಲೋ ಕಲರ್ನ ಈ ರೀತಿ ಹಾಕೋದು. ಹಾಗೆ ಬಹಳ ಮುಖ್ಯವಾಗಿ ಹಿಂಗೆ ಗೊರಕೆ ಹೊಡಿತಾ ಇದ್ದಾರೆ ಅಂದಾಗ ಡೈರೆಕ್ಷನ್ ಜಾಸ್ತಿ ಇರುತ್ತೆ. ಆ ಡೈರೆಕ್ಷನ್ನ ನಾವು ರಿವರ್ಸ್ ಮಾಡಲಿಕ್ಕೆ, ಕಡಿಮೆ ಮಾಡ್ಕೊಳ್ಳಿಕ್ಕೆ ಎಡಗೈ ಮಧ್ಯದ ಬೆರಳಲ್ಲಿ ಪಿಂಕ್ ಕಲರ್ನ ಯೂಸ್ ಮಾಡೋದು. ನೋಡಿ ಇಲ್ಲಿ ನೋಸ್ನ ರಿಫ್ಲೆಕ್ಸ್ಗೂ ಹಾಗೆ ಆ ಥ್ರೋಟ್ನ ರಿಫ್ಲೆಕ್ಸ್ನ ಫಸ್ಟ್ ಜಾಯಿಂಟಿಗೆ ಪಿಂಕ್ ಕಲರನ್ನು ಹಾಕೋದು. ಈ ರೀತಿ ಕಲರ್ನ ಹಾಕೋದು. ಹಾಗೆ ಅಲ್ಲಿ ಏನೋ ಹಿಡಿದಿಟ್ಕೊಂಡಿದೆ, ಕಫ ಹಿಡಿದಿಟ್ಕೊಂಡಿದೆ, ಅದರಿಂದ ಶಬ್ದ ಬರ್ತಾ ಇದೆ ಅಂದರೆ ಪೃಥ್ವಿ ಜಾಸ್ತಿ ಆಗಿದೆ. ನಮ್ಮ ಬಲಗೈನ ಉಂಗುರದ ಬೆರಳು ಪೃಥ್ವಿನ ರೆಪ್ರೆಸೆಂಟ್ ಮಾಡುತ್ತೆ. ಅಲ್ಲಿ ನೀವೇನು ಮಾಡ್ಬೇಕನ್ನ ಆರೆಂಜ್ ಕಲರ್ನ ಸಹಾಯದಿಂದ ಪೃಥ್ವಿನ ಕಡಿಮೆ ಮಾಡಲಿಕ್ಕೆ ಯಥಾಸ್ಥಿತಿಲಿ ನೋಸ್ನ ರಿಫ್ಲೆಕ್ಸ್ಗೂ ಫಸ್ಟ್ ಜಾಯಿಂಟ್ಗೂ ಈ ರೀತಿ ಆರೆಂಜ್ ಕಲರನ್ನು ಹಾಕೋದು. ಅದೇ ರೀತಿ 2 ಲಿಟಲ್ ಫಿಂಗರ್, 2 ಕಿರುಬೆರಳು ಇದೆಯಲ್ಲ, ಅದರಲ್ಲಿ ನಿಮ್ಮ ಎಡಗೈನ ಕಿರುಬೆರಳು ವಿಂಡನ್ನು ರೆಪ್ರೆಸೆಂಟ್ ಮಾಡುತ್ತೆ, ವಾಯುವನ್ನು ರೆಪ್ರೆಸೆಂಟ್ ಮಾಡುತ್ತೆ. ವಾಯು ತತ್ವವನ್ನು ಇನ್ಕ್ರೀಸ್ ಮಾಡಲಿಕ್ಕೆ ನೀವು ಡಾರ್ಕ್ ಬ್ಲೂ ಕಲರ್ನ ಸಹಾಯದಿಂದ ಯಥಾಸ್ಥಿತಿಲಿ ನೋಸ್ನ ರಿಫ್ಲೆಕ್ಸ್ಗೂ ಹಾಗೆ ಅಲ್ಲಿ ಫಸ್ಟ್ ಜಾಯಿಂಟಿಗೆ ಈ ರೀತಿ ಡಾರ್ಕ್ ಬ್ಲೂ ಕಲರ್ನ ಹಾಕೋದು. ಇಲ್ಲಿ ಥ್ರೋಟ್ ಅಂತ ಬಂದಾಗ ಸ್ಪೇಸು ಜಾಸ್ತಿ ಇದೆ, ಅಲ್ಲಿ ಶಬ್ದ ಬರ್ತಾ ಇದೆ ಅಂದಾಗ ನೀವು ಆಕಾಶ ತತ್ವವನ್ನು ಕಡಿಮೆ ಮಾಡಲಿಕ್ಕೆ ಬಲಗೈ ಕಿರುಬೆರಳಿನಲ್ಲಿ ಡಾರ್ಕ್ ಬ್ಲೂ ಕಲರನ್ನು ಇದೇ ರೀತಿ ನೋಸ್ನ ರಿಫ್ಲೆಕ್ಸ್ಗೂ ಫಸ್ಟ್ ಜಾಯಿಂಟಿಗೆ ಹಾಕೋದು. ಇಲ್ಲಿ ಬಲಗೈ ತೋರ್ಬೆರಳಲ್ಲಿ ಯೆಲ್ಲೋ, ಬಲಗೈ ಉಂಗುರದ ಬೆರಳಲ್ಲಿ ಆರೆಂಜ್ ಕಲರು, ಬಲಗೈ ಕಿರು ಬೆರಳಲ್ಲಿ ಡಾರ್ಕ್ ಬ್ಲೂ ಕಲರು, ಎಡಗೈನ ಮಧ್ಯದ ಬೆರಳಲ್ಲಿ ಪಿಂಕ್ ಕಲರು, ಎಡಗೈನ ಕಿರು ಬೆರಳಲ್ಲಿ ಡಾರ್ಕ್ ಬ್ಲೂ ಕಲರ್. ಈ ರೀತಿ ಕಲರನ್ನು ನೀವು ನೋಸ್ನ ರಿಫ್ಲೆಕ್ಸ್ಗೂ ಆ ಥ್ರೋಟ್ನ ರಿಫ್ಲೆಕ್ಸ್ಗೂ ಕಲರ್ ಆಗ್ತಾ ಬಂದಂಗೆಲ್ಲ ಆ ಗೊರಕೆ ಸಂಬಂಧಿತ ಸಮಸ್ಯೆಯಿಂದ ನೀವು ಹೊರ ಬರುವುದು, ಆ ಶಬ್ದ ಬರ್ತಾ ಇರೋದು ಹಂತ ಹಂತವಾಗಿ ಕಡಿಮೆ ಆಗೋದು, ಅದು ವಾಸಿ ಆಗೋದನ್ನು ನೀವು ಕಾಣ್ಬೋದು. ನಿಮ್ಮ ಮನೇಲಿ ಯಾರ ಈ ರೀತಿ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಅವರಿಂದ ನಿಮಗೆ ನಿದ್ರೆಗೆ ಡಿಸ್ಟರ್ಬ್ ಆಗ್ತಾ ಇದ್ರೆ ಈ ಕಲರ್ಸನ್ನು ಅಪ್ಲೈ ಮಾಡಿ. ಈ ವಿಡಿಯೋದಲ್ಲಿ ಇರತಕ್ಕಂಥ ಮಾಹಿತಿಯನ್ನು ಸದುಪಯೋಗ, ಅಥವಾ ನಿಮಗೆ ಸಮಸ್ಯೆ ಇದ್ರೆ ಪ್ರತಿದಿನ ಕಲರನ್ನು ಅಪ್ಲೈ ಮಾಡಿ. ಈ ಕಲರ್ನ ನೀವು ಡೇ ಟೈಮಲ್ಲಿ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಅದ್ಭುತವಾಗಿ ವರ್ಕ್ ಆಗುತ್ತೆ. ನಿಮಗೆ ಸಮಯ ಸಿಕ್ಕಿಲ್ಲ ಅಂದರೆ ರಾತ್ರಿ ನೀವು 7:30-8 ಗಂಟೆ ಒಳಗೆ ಊಟ ಮಾಡಿಬಿಟ್ಟು ಈ ಕಲರ್ನ ಹಾಕ್ಬಿಟ್ಟು, ನಿದ್ರೆಗೆ ಜಾರೋಕ್ಕಿಂತ ಮುಂಚೆ ಈ ಕಲರ್ನ ಹಾಕ್ಬಿಟ್ಟು ಬೆಳಗ್ಗೆ ಬೇಕಾದ್ರೆ ಅಳಿಸ್ಕೋಬೋದು. ಈ ರೀತಿ ಕಲರ್ನ ಹಾಕ್ತಾ ಬಂದಂಗೆಲ್ಲ ಆ ಗೊರಕೆ ಸಂಬಂಧಿತ ಸಮಸ್ಯೆಯಿಂದ ನೀವು ನ್ಯಾಚುರಲ್ ಆಗಿ ಹೊರ ಬರ್ಬೋದು. ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.